아주 겨울, 겨울 맛을, 아주 맛을 물다. 아이, 맛 ವಂಡರ್ ಸಿಟಿ ಇದರ ವತಿಯಿಂದ 27ನೇ ಉಪವಾಸದ ಈ ಒಂದು ಇಫ್ತಾರ್ ಕೂಟದ ಸೌಹಾರ್ದ ಸಂಗಮ ವೇದಿಕೆಯಲ್ಲಿ ನಾನು ಮುಖ್ಯ ಅತಿಥಿಗಳನ್ನು ಸ್ವಾಗತಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಸಮಾರಂಭಕ್ಕೆ ನಮ್ಮ ಜೊತೆ ಪಾಲ್ಗೊಂಡಿರುವಂಥ ಹಿರಿಯರು, ಕಾಂಗ್ರೆಸ್ನ ಒಬ್ಬ ಹಿರಿಯ ನಾಯಕರು, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಎಲ್ಲ ಕಾರ್ಯದಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲ ವರ್ಗದವರನ್ನು ಸಮಾನವಾಗಿ ಕಂಡು ಎಲ್ಲ ಹುದ್ದೆಗಳನ್ನು ಕೂಡ ವಹಿಸಿಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರು ಕೂಡ ಆದಂಥ ಇಬ್ರಾಹಿಂ ಕೋಡಿಜಾಲ್ರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ವಂಡರ್ ಸಿಟಿ ವತಿಯಿಂದ ನಾನು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿ ನಮ್ಮ ಏನು ನಮ್ಮ ಅಹವಾಲನ್ನು ಸ್ವೀಕರಿಸಿ ನಮ್ಮ ಜೊತೆ ಬೆರೆತಂಥ ಹರೇಕಲಾ ಪ್ರೌಢಶಾಲೆಯ ಮಾಜಿ ಮುಖ್ಯೋಪಾಧ್ಯಾಯರಂಥ ರವೀಂದ್ರ ಶೆಟ್ಟಿ ಅವರು, ನಮ್ಮ ರವೀಂದ್ರ ರೈ ಅವರು ನನ್ನ ಮಾರ್ಗದರ್ಶಕರು ಕೂಡ, ಮತ್ತು ಇಡೀ ನಮ್ಮ ದೇರ್ಲಘಟ್ಟೆ ಮತ್ತು ಉಲ್ಲಾಲ ಭಾಗದ ಎಲ್ಲರಿಗೂ ಕೂಡ ಒಬ್ಬ ಚಿರಪರಿಚಿತ ಒಬ್ಬ ಶಿಕ್ಷಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ಒಬ್ಬ ಮಾದರಿ ಶಿಕ್ಷಕ. ಎಲ್ರಿಗೂ ಕೂಡ ಅವರು ಕಲಿತಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಚಿರಪರಿಚಿತ ಅಂತ ನಮ್ಮ ಅಧ್ಯಾಪಕರು ನಮ್ಮ ಜೊತೆ ಇದ್ದಾರೆ. ಇನ್ನೊಬ್ಬ ಮುಖ್ಯ ಅತಿಥಿ ಉಲ್ಲಾಲ ಬ್ಲಾಕ್ ಅಲ್ಪಸಂಖ್ಯಾತ ಇದರ ಅಧ್ಯಕ್ಷ ಅಂತ ಆಲ್ವಿನ್ ಡಿಸೋಜ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ವಂಡರ್ ಸಿಟಿಯ ವತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಇನ್ನೊಬ್ಬ ಸ್ಥಳೀಯ ನಮ್ಮ ಕೋಟೆಗಾರಿನ ಮಾಜಿ ಕೌನ್ಸಿಲರ್ ಆದಂಥ ಮೊಹಮ್ಮದ್ ಪುಷ್ಟಿ ಇವರು ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ನಾನು ವಂಡರ್ ಸಿಟಿಯ ವತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಇನ್ನೊಂದು ಈ ಕಾರ್ಯಕ್ರಮದ ಮುಖ್ಯ ರೂವಾರಿ, ಈ ಒಂದು ವಂಡರ್ ಸಿಟಿಯಲ್ಲಿ ಈ ಒಂದು ಇಫ್ತಾರ್ ಕೂಟ ನಡೆಯಬೇಕಂತ ಹೇಳಿ ಎಲ್ಲ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ವಂಡರ್ ಸಿಟಿಯ ಮಾಲಕರು ಕೂಡ ಆದಂತ ಅಬ್ದುಲ್ ಅಜೀಜ್ ಆರ್ ಕೆ ಸಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ವಂಡರ್ ಸಿಟಿಯ ಎಲ್ಲರ ಪರವಾಗಿ ನಾನು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ನೆರೆದಂತ ಎಲ್ಲ ಮಹನೀಯರು ಇಫ್ತಾರ್ ಕೂಟಕ್ಕೆ ಭಾಗವಹಿಸಿದಂತ ಪ್ರತಿಯೊಬ್ಬರು ಕೂಡ ಯಾರನ್ನಾದ್ರೂ ಹೆಸರು ಎಲ್ಲರನ್ನು ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಸೇರಿದಂತ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಪಾಲ್ಗೊಂಡಂತ ಈ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಹುಡುಗರು ಯುವಕರು ಈ ಒಂದು ಇಫ್ತಾರ್ ಕೂಟದಲ್ಲಿ ಸಹಕರಿಸಿದ್ದಾರೆ. ಅವರು ಎಲ್ಲರನ್ನು ಕೂಡ ಬಂದಂತ ಎಲ್ಲ ಮಹನೀಯರನ್ನು ಕೂಡ ಸ್ವಾಗತಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಂ. ಮುಖ್ಯ ಅತಿಥಿಗಳು ಒಂದೊಂದು ಹತ್ತು ನಿಮಿಷ ಮಾತಾಡಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಮೊದಲಿಗೆ ನಮ್ಮ ರವೀಂದ್ರ ರೈ ಉಳಿದೊಟ್ಟು ಇವರು ನಮ್ಮ ಹರೇಕಲವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳಿಕೊಳ್ತೇವೆ. ವಂಡರ್ ಸಿಟಿ ಈ ಒಂದು ಜಾಗದಲ್ಲಿ ಇಫ್ತಾರ್ ಕೂಟ ಮತ್ತು ಸೌಹಾರ್ದ ಕೂಟವನ್ನು ಈ ಆಯೋಜಿಸಲಾಗಿದೆ. ಮುಖ್ಯವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ ಹಿರಿಯರು ಮತ್ತು ನನ್ನ ಆತ್ಮೀಯರು ಆಗಿರ್ತಕ್ಕಂತಹ ಇಬ್ರಾಹಿಂ ಕೋಡಿಜಲ್ರವರೇ ಹಾಗೂ ಮತ್ತೋರ್ವ ಮುಖ್ಯ ಅತಿಥಿಯಾಗಿ ನಮ್ಮೊಂದಿಗಿದ್ದಾರೆ ಅಲ್ವಿನ್ ಡಿ ಸೋಜಾರವರು. ಆನಂತರ ಈ ಒಂದು ಇಫ್ತಾರ್ ಇದೊಂದು ವಂಡರ್ ಸಿಟಿ ಇದರ ಮಾಲಕರಾಗಿರ್ತಕ್ಕಂಥ ಅಜೀಜರವರಿದ್ದಾರೆ ಮತ್ತು ಇಲ್ಲಿ ಸೇರಿರತಕ್ಕಂಥ ಎಲ್ಲ ಜಾತಿ ವರ್ಗ ಧರ್ಮದ ನಾಗರಿಕ ಬಂಧುಗಳೇ. ಮುಖ್ಯವಾಗಿ ಎಲ್ಲ ಕಡೆಯಲ್ಲಿ ಕೂಡ ಇಫ್ತಾರ್ ಕೂಟಗಳು ನಡೆಯುತ್ತಾ ಇದೆ. ಇದು ಇಫ್ತಾರ್ ಕೂಟ ನಡೆಯುವಂಥದ್ದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ, ಅದರಲ್ಲೇನು ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲ ಜಾತಿ ವರ್ಗದವರಿಗೆ
ಖುಷಿ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮವನ್ನು ಈ ಒಂದು ಜಾಗದಲ್ಲಿ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ. ವ್ಯವಸ್ಥಾಪಕರಿಗೆಲ್ಲರಿಗೂ ಕೂಡ ನಾನು ಮೊದಲಾಗಿ ನನ್ನ ವೈಯಕ್ತಿಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನಾವು ಎಲ್ಲ ಕಡೆಯಲ್ಲಿ ಕೂಡ ಭಾಷಣಗಳನ್ನು ಮಾಡ್ತಾ ಇದ್ದೇವೆ, ಆದರೆ ಮಾತುಗಳನ್ನು ಯಾರು ಆಲಿಸ್ತಾ ಇರ್ತಾರೋ ಅವರು ಅದನ್ನು ಚೆನ್ನಾಗಿ ಆಲಿಸಬೇಕು. ಆಲಿಸಿದ್ದನ್ನು ಮನಸ್ಸಿಗೆ ತಕ್ಕೊಂಡು ಅದನ್ನು ತನ್ನ ಜೀವನದಲ್ಲಿಯೂ ಕೂಡ ಅವರು ಏನು ಮಾಡಬೇಕು, ಉಪಯೋಗ ಮಾಡಿಕೊಳ್ಬೇಕು. ಜೀವನದಲ್ಲಿ ಅದನ್ನು ರೂಢಿಸಿಕೊಳ್ಳದೇ ಇದ್ದರೆ ನಾವು ಇಬ್ರಾಹಿಂ ಕೋಡಿಜರಾಗಲಿ ಯಾರೇ ಆಗಿರಲಿ ಎಲ್ಲಿ ಯಾರು ಮಾತಾಡಿದರೂ ಕೂಡ ಅದು ಪ್ರಯೋಜನ ಇಲ್ಲ ಅಂತ ನನ್ನ ಭಾವನೆ. ಆದ ಕಾರಣ ಆದರೂ ಕೂಡ ಯಾರು ಜವಾಬ್ದಾರಿತವಾದಂಥ ಸ್ಥಾನಮಾನದಲ್ಲಿ ಹಿರಿಯರು ಇರ್ತಾರಲ್ಲ, ಅದು ಅಧ್ಯಾಪಕರುಗಳಾಗಿರ್ಬೋದು, ಇಂತಹ ಮಾರ್ಗದರ್ಶಕರುಗಳು ಯಾರಾಗಿರ್ಬೋದು, ಅವರು ಡೆಸ್ಪರೇಟ್ ಆಗಿ ಬೇಡಪ್ಪ ಇನ್ನು ಮಾತನಾಡುವುದೇ ಬೇಡ, ಅಗತ್ಯ ಇಲ್ಲ ಅಂತ ಕೂತರೂ ಕೂಡ ತೊಂದರೆ. ನಾವು ಮಾತನಾಡುವಂಥದ್ದನ್ನು ಮಾತಾಡಲೇಬೇಕು, ಮಾರ್ಗದರ್ಶನ ಮಾಡುವಂಥದ್ದನ್ನು ಮಾರ್ಗದರ್ಶನ ಮಾಡಲೇಬೇಕು. ಯಾಕೆಂತಂದರೆ 100ರಲ್ಲಿ 75 ಮಂದಿ ಅದನ್ನು ಕೇಳುವವರಿದ್ದಾರೆ, 75 ಮಂದಿ ಅದರ ಪ್ರಯೋಜನವನ್ನು ಪಡೆಯತಕ್ಕಂಥ ಜನಗಳಿದ್ದಾರೆ, ಅವರಿಗೆ ನಾವು ಅನ್ಯಾಯವನ್ನು ಮಾಡಬಾರದು. ಆದ ಕಾರಣ ಒಂದೆರಡು ಮಾತುಗಳನ್ನು ನಾನು ನಿಮ್ಮ ಮುಂದಿಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಮೊದಲು ನಾವು ಚಿಂತನೆ ಮಾಡಬೇಕಾದಂತಂದರೆ ಈ ಭಾರತ ಎನ್ನುವಂಥದ್ದು ಒಂದು ಪುಣ್ಯಭೂಮಿ. ಅದು ಭಾರತ ಎನ್ನುವಂಥದ್ದು ಒಂದು ಪುಣ್ಯಭೂಮಿ. ಯಾಕೆ ಪುಣ್ಯಭೂಮಿ ಅಂತ ಹೇಳಿದರೆ ಇದರ ಸಂಸ್ಕೃತಿಯೇ ಹಾಗೆ, ವೈವಿಧ್ಯತೆಯಲ್ಲಿ ಏಕತೆಯೇ ನಮ್ಮ ದೇಶದ ಸಂಸ್ಕೃತಿ. ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೇಶದ ಸಂಸ್ಕೃತಿ, ಅದು ನಮ್ಮ ಜೀವನಾಡಿ. ಆ ಜೀವನಾಡಿಗೆ ಪೆಟ್ಟಾದರೆ ದೇಶವೇ ಉಳಿಯಲಿಕ್ಕಿಲ್ಲ, ದೇಶವೇ ಉಳಿಯಲಿಕ್ಕೆ ದೇಶವೇ ನಾಶ ಆದೀತು. ಅಂತಹ ಒಂದು ಒಳ್ಳೆಯ ಸಂಸ್ಕೃತಿ ನಮ್ಮದು. ಆದ ಕಾರಣ ಆ ಸಂಸ್ಕೃತಿಗೆ ಯಾವುದೇ ರೀತಿಯ ಲೋಪ ಬಾರದಾಗಿ ಬದುಕುವುದು ನಮ್ಮ ಜವಾಬ್ದಾರಿ, ಅದು ನಮ್ಮ ಕರ್ತವ್ಯ. ಮುಖ್ಯವಾಗಿ ನಾವು ಎಲ್ಲ ಧರ್ಮಗಳು, ನಮ್ಮ ಧರ್ಮದ ಬಗ್ಗೆ ನಾವು ತಕೊಂಡ್ರೆ ಎಲ್ಲ ಧರ್ಮಗಳು ಏನು ಹೇಳಿದೆ ಅಂತ ಅಂದರೆ ವಿಶ್ವಶಾಂತಿ ಮತ್ತು ಲೋಕ ಕಲ್ಯಾಣ ಅಂತ. ಎಲ್ಲ ಧರ್ಮಗಳ ಸಾರ ಒಂದೇ, ಅದು ಎಂಥದ್ದು ಅಂದರೆ ವಿಶ್ವಶಾಂತಿ ಮತ್ತು ಲೋಕ ಕಲ್ಯಾಣ ಅಂತ. ನೆನಪಿಟ್ಟುಕೊಳ್ಬೇಕಾದಂಥ ವಿಷಯ ಇದು, ವಿಶ್ವಶಾಂತಿ ಮತ್ತು ಲೋಕ ಕಲ್ಯಾಣವೇ ಎಲ್ಲ ಧರ್ಮಗಳ ಸಾರ. ಆದ ಕಾರಣ ಅದಕ್ಕೆ ಚ್ಯುತಿ ಬರದಾಗಿ ಬದುಕುವುದು ನಮ್ಮ ಕರ್ತವ್ಯ. ಅದು ಈ ಧರ್ಮ ಅಂದರೆ ನಾನು ಅದನ್ನೊಂದು ಉದಾಹರಣೆಯಾಗಿ ತಗೊಳ್ಳೋದು, ಅದೊಂದು ಹಣ್ಣಿನ ಹಾಗೆ. ನಾವು ತಾವೆಲ್ಲರೂ ಕೂಡ ಹಣ್ಣನ್ನು ನೋಡಿದ್ದೀರಿ. ಹಣ್ಣಿನಲ್ಲಿ ಮೇಲ್ಭಾಗದಲ್ಲಿ ಏನಿದೆ ಅಂದರೆ ಸಿಪ್ಪೆ ಇದೆ. ಆ ಸಿಪ್ಪೆ ಬೇರೆ ಬೇರೆ ಬಣ್ಣದ್ದಿರ್ಬೋದು, ಬೇರೆ ಬೇರೆ ಆಕಾರದ್ದಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು ಅದು. ಆದರೆ ಆ ಹಣ್ಣಿನ ಒಳಗಡೆ ಏನಿದೆ ಅಂತಂದರೆ ಒಂದು ಉಪಯುಕ್ತವಾದಂಥ ಫಲ ಇದೆ ಅದು ಅದರ ಒಳಗೆ. ಅದರಲ್ಲಿ ಒಂದು ರುಚಿ ಇದೆ, ಟೇಸ್ಟ್ ಇದೆ. ಆದ ಕಾರಣ ಅದು ಏನು, ಈ ಹಣ್ಣಿನಲ್ಲಿ ಹಣ್ಣಿನ ಸಿಪ್ಪೆ ಏ ಧರ್ಮ ಅಂತ ಹೇಳ್ಬೋದು. ನಾನೊಂದು ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇದ್ದೇನೆ. ಹಣ್ಣಿನ ಸಿಪ್ಪೆ ಧರ್ಮ, ಅದು ಅದರ ಒಳಗಿರ್ತಕ್ಕಂತಹ ಹಣ್ಣಿದೆ ಅಲ್ಲ ಅದು ಆಧ್ಯಾತ್ಮ. ಅದಕ್ಕೆ ಆಧ್ಯಾತ್ಮ ಅಂತ ಹೇಳೋದು. ಆ ಆಧ್ಯಾತ್ಮ ಎಂಥದ್ದು, ಆ ಆಧ್ಯಾತ್ಮವೇ ಮೌಲ್ಯಗಳು. ಏನು ಮೌಲ್ಯಗಳು, ಆಧ್ಯಾತ್ಮದ ಮೌಲ್ಯಗಳೇನು ಅಂತ ಹೇಳಿದರೆ ಅದು ಪ್ರೀತಿ, ಅದು ನಂಬಿಕೆ, ವಿಶ್ವಾಸ, ಸಹಕಾರ, ಪ್ರೇಮ, ದಯೆ, ಕರುಣೆ, ಇಂಥದ್ದೆಲ್ಲ ಒಳ್ಳೊಳ್ಳೆ ಅಂಶಗಳು, ಎಲ್ಲ ಆಧ್ಯಾತ್ಮಿಕವಾದಂಥ ವಿಚಾರಗಳು. ನಾವು ಏನು ಮಾಡ್ತಾ ಇದ್ದೇವೆ ಈಗ ಹಣ್ಣು, ನಾವು ಅದನ್ನು ಅಧ್ಯಯನ ಮಾಡಲಿಲ್ಲ. ನೋಡಿ, ನಾವು ಮಾಡ್ತಕ್ಕಂಥ ತಪ್ಪು ಎಂಥದ್ದು ಅಂತ ಹೇಳಿದರೆ ನಾವು ಅದರ ಬಗ್ಗೆ ಅಧ್ಯಯನ ಮಾಡುವುದಿಲ್ಲ. ನಾವು ಏನು ಮಾಡ್ತೇವೆ, ಹಣ್ಣನ್ನು ಹಿಡ್ಕೊಂಡು ಸಿಪ್ಪೆಯನ್ನು ನೋಡಿಕೊಂಡು ಜಗಳ ಮಾಡ್ತಾ ಇರ್ತೇವೆ ಎಂಥದ್ದು ಅಂತಂದರೆ ಆ ರೀತಿಯಲ್ಲಿ. ಆದರೆ ಸರಿಯಾಗಿ ಅದನ್ನು ಅಧ್ಯಯನ ಮಾಡಿಕೊಂಡು ಅದರಲ್ಲಿ ಏನಿದೆ, ಅದರೊಳಗಡೆ ಏನಿದೆ ಎನ್ನುವಂತಹ ಮೌಲ್ಯಗಳನ್ನು ನಾವು ಅರ್ಥೈಸಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ನಾವು ಉಪಯೋಗ ಮಾಡಿಕೊಂಡ್ರೆ ಯಾವುದೇ ರೀತಿಯ ತೊಂದರೆಗಳು ನಮ್ಮ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಮನದಟ್ಟು ಮಾಡಬೇಕು. ಯಾರು ಅನ್ಯಾಯ ಮಾಡ್ತಾರೆ, ಎಲ್ಲ ಧರ್ಮಗಳಲ್ಲಿ ಅನ್ಯಾಯ ಮಾಡುವ ಜನಗಳಿರ್ತಾರೆ, ಅವರನ್ನು ನಾವು ಸರಿದಾರಿಗೆ ತರತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಇದು ಇಂತಹ ಕೂಟಗಳ ಈ ಜವಾಬ್ದಾರಿತ ಈ ಕೂಟಗಳನ್ನು ಯಾರು ಮಾಡ್ತಾರೆ, ಈ ಜವಾಬ್ದಾರಿತವಾದಂತಹ ಕಾರ್ಯಗಳನ್ನೆಲ್ಲ ಯಾರು ತಗೊಳ್ತಾರೆ ಅವರು ಆ ರೀತಿಯಾದಂತಹ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಾಗ್ತದೆ. ಮುಖ್ಯವಾಗಿ ಈ ಧರ್ಮದಲ್ಲಿ ನೋಡಿ, ನೆನಪಿಟ್ಟು ಎಲ್ಲ ಧರ್ಮಗಳ ಒಂದು ವಿಚಾರವನ್ನು ನಾವು ನೆನಪಿಟ್ಟುಕೊಂಡ್ರೆ ಹಿಂದೂ ಧರ್ಮ ಏನು ಹೇಳಿದ್ದು ಇಬ್ರಾಹಿಂ ಕೋಡಿಜಲ್ಲಿ ಗೊತ್ತುಂಟದು. ಹಿಂದೂ ಧರ್ಮ ಏನು ಹೇಳಿದೆ, ವಸುದೈವ ಕುಟುಂಬಕಂ ಅಂತ ಹೇಳಿದೆ. ವಸುದೈವ ದೈವ ಕುಟುಂಬಕಂ ಅಂತ ಎಂಥದ್ದು, ಅದು ಇಡೀ ಲೋಕವೇ ನಮ್ಮ ಕುಟುಂಬ ಇದೆ. ಆ ಕುಟುಂಬ ಅಂತಂದರೆ ಸಹೋದರ ಸಹೋದರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಈ ರೀತಿಯಲ್ಲಿ ಇರ್ತದೆ ವಸುದೈವ ಕುಟುಂಬಕಂ.
ಅದೇ ಜೈನ ಧರ್ಮ ಏನು ಹೇಳಿದೆ? ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದೆ. ಅಹಿಂಸಾ ಪರಮೋ ಧರ್ಮ ಅಂತ ಜೈನ ಧರ್ಮ ಹೇಳಿದೆ. ಬೌದ್ಧ ಧರ್ಮ ಏನು ಹೇಳಿತು? ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿತು. ಬೌದ್ಧ ಧರ್ಮ ಅದನ್ನು ಹೇಳಿತು. ಅದೇ ರೀತಿಯಲ್ಲಿ ಇಸ್ಲಾಂ ಧರ್ಮ ಏನು ಹೇಳಿದೆ? ಸಂಪಾದನೆ ಮಾಡು, ಸಂಪಾದನೆ ಮಾಡಿದ್ರಲ್ಲಿ ಒಂದಂಶವನ್ನು ಇನ್ನೊಬ್ಬರಿಗೆ ದಾನ ಮಾಡು ಅಂತ ಹೇಳಿತು. ಅದು ಯಾವುದು? ಇಸ್ಲಾಂ ಧರ್ಮ ಹೇಳಿತು. ನೋಡಿ, ಅದೇ ರೀತಿಯಲ್ಲಿ ಕ್ರೈಸ್ತ ಧರ್ಮ ಏನು ಹೇಳಿದೆ? ಕ್ರೈಸ್ತ ಧರ್ಮ ಏನು ಹೇಳಿತು ಅಂದರೆ ನೆರೆಕರೆಯವರನ್ನು ಪ್ರೀತಿಸು, ನೆರೆಹೊರೆಯವರನ್ನು ಪ್ರೀತಿಸು ಅಂತ ಕ್ರೈಸ್ತ ಧರ್ಮ ಹೇಳಿದೆ. ಈ ರೀತಿಯ ಅದು ಯಾರಿಗೆ ಬೇಡ? ಅದು ಬೇಡ, ಅದು ಬೇಡ ಸ್ವತ್ತ. ಎಲ್ಲರಿಗೂ ಕೂಡ ಅದು ಬೇಕು. ಎಲ್ಲ ಧರ್ಮಗಳು ಹೇಳಿದಂತಹ ವಿಚಾರಗಳು ಅದು. ಆದ ಕಾರಣ ಅದು ಹಣ್ಣು, ಅದು ಮೌಲ್ಯ. ಅದನ್ನು ನಾನು ಹೇಳ್ತಾ ಇರೋದು, ನಮ್ಮ ಹಿಂದೂ ಧರ್ಮ ಹೇಳಿದೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ, ಏನು ಅರ್ಥ ಆಗ್ತಾ ಉಂಟಲ್ಲ ನಿಮಗೆ? ಏನು ಪರೋಪಕಾರವೇ ಪುಣ್ಯದ ಕೆಲಸ, ಅದೇ ರೀತಿಯಲ್ಲಿ ಪರಪೀಡನೆಯೇ ಪಾಪದ ಕೆಲಸ ಅಂತ ಹೇಳಿದೆ. ಆದ ಕಾರಣ ಧರ್ಮಗಳು ಅಂತಹ ಒಳ್ಳೊಳ್ಳೆ ವಿಚಾರಗಳನ್ನು ಏನ್ಮಾಡಿದೆ ಅಂದರೆ ನಮ್ಮ ಮುಂದಿಟ್ಟಿದೆ. ನಾವು ಅದನ್ನು ಅಧ್ಯಯನ ಮಾಡಿಕೊಂಡು ಅದರ ನಿಜವಾದಂತಹ ತಿರುಳನ್ನು ನಾವು ಅರಿತುಕೊಂಡು ನಾವು ಬದುಕುವ, ನಾವು ಒಬ್ಬ ಮನುಷ್ಯನಾಗಿ ಬದುಕಿದರೆ ಯಾವುದೇ ಸಮಸ್ಯೆಗಳು ನಮ್ಮ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಬಹಳ ಮುಖ್ಯವಾದಂತಹ ವಿಚಾರ. ಆದ ಕಾರಣ ಧರ್ಮದ ಮರ್ಮವನ್ನು ಅರಿತುಕೊಂಡು ನಾವು ಬದುಕಬೇಕು. ಧರ್ಮ ಏನು ಹೇಳುತ್ತೆ ಅಂದರೆ ತಾನೂ ಬದುಕಬೇಕು, ಇತರರನ್ನು ಬದುಕ ಕೊಡಬೇಕು, ತಾನೂ ಸಂತೋಷ ಪಡಬೇಕು, ಇತರರಿಗೆ ಸಂತೋಷ ಕೊಡಬೇಕು ಎನ್ನುವುದೇ ಧರ್ಮದ ಮರ್ಮ. ಆ ಧರ್ಮದ ಮರ್ಮವನ್ನು ನಾವು ಅರಿತುಕೊಂಡು ಬದುಕಿದರೆ ಯಾವುದೇ ರೀತಿಯ ಸಮಸ್ಯೆಗಳು ಬರಲಿಕ್ಕೆ ನಮ್ಮ ಮುಂದೆ ಎದುರಾಗಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತನ್ನು ನಾವು ಅರ್ಥೈಸಿಕೊಳ್ಳಬೇಕು. ಅದಕ್ಕೆ ಎಲ್ಲರೂ ಕೂಡ ನಮ್ಮ ಯಾಕೆಂದರೆ ನಮ್ಮ ಹಿರಿಯರು ಹೇಳಿದಂಥ ಒಂದು ಮಾತಿದೆ, ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರಬೇಕು. ಎಲ್ಲ ಸಭೆಗಳಲ್ಲಿ ನಾನು ಹೇಳ್ತೇನೆ, ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರಬೇಕು ಅಂತ. ಯಾರಿಗೆ ಒಳ್ಳೆಯ ಮನಸ್ಸಿಲ್ಲವೋ, ಈಗ ನಾನಿಲ್ಲಿ ಬಂದು ನಿಂತು ಮಾತನಾಡ್ತಾ ಇದ್ದೇನೆ, ನನ್ನ ಒಳಗೆ ಒಳ್ಳೆಯ ಮನಸ್ಸಿಲ್ಲ ಅಂತ ಆಗಿದ್ದರೆ ನಾ ಎಂಥ ಇದಾದರೂ ಕೂಡ ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ತಾವೆಲ್ಲರೂ ಒಳ್ಳೆಯ ಮನಸ್ಸನ್ನು ಕಟ್ಟಬೇಕು. ಈಗ ಮಹಮ್ಮದ್ ಮೋಹನ್ರವರಾಗಿರಲಿ, ಇಬ್ರಾಹಿಮ್ ಕೋಡಿಜಾಲ್ರವರಾಗಿರಲಿ, ಇಲ್ಲಿ ನಮ್ಮ ಉಳ್ಳಾಲರು ಬಂದಿದ್ದಾರೆ, ಅವರ ನಮಗೆ ಯಾವುದೇ ರೀತಿಯ ಭೇದ ಇಲ್ಲ. ನಮ್ಮಲ್ಲಿ ನಮಗೇನು ಅವರಲ್ಲಿ ವೈರ್ಮನಸ್ಸು ಇಲ್ಲ, ಯಾವುದೇ ದ್ವೇಷ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂದರೆ ಅವರ ಬಗ್ಗೆ ನಮಗೆ ಒಳ್ಳೆಯ ಒಂದು ವಿಚಾರ ಇದೆ, ಆ ಒಳ್ಳೆಯ ಮನಸ್ಸು ಇದೆ. ಆ ಮನಸ್ಸನ್ನು ಕಟ್ಟತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಎನ್ನುವಂಥದ್ದು ನನ್ನ ಮನಪೂರ್ವಕವಾದಂತಹ ಒಂದು ಮನವಿ. ಅದನ್ನು ತಾವೆಲ್ಲರೂ, ಮುಖ್ಯವಾಗಿ ಇಲ್ಲಿ ಬಂದವರೆಲ್ಲ ಜನಗಳಿರ್ಬೋದು, ತಾವೆಲ್ಲರೂ ಜವಾಬ್ದಾರಿತ ಜನಗಳು, ಮುಂದಿನ ಯುವ ಜನಾಂಗಕ್ಕೆ ನಾವು ಅದನ್ನು ತೋರಿಸಿಕೊಡ್ತಕ್ಕಂಥ ಕೆಲಸವನ್ನು ಆದಷ್ಟು ಹೆಚ್ಚು ಮಾಡಬೇಕು. ಅದೇ ರೀತಿಯಲ್ಲಿ ಕೊನೆಯದಾಗಿ ಹೇಳುವುದಿದ್ರೆ, ಮುಖ್ಯವಾಗಿ ಒಂದು ಮಾತಿದೆ, ಜಂತು ನಾಮ ನರಜನ್ಮ ದುರ್ಲಭಮ್ಮ ಅಂತ. ಜಂತು ನಾಮ ನರಜನ್ಮ ದುರ್ಲಭಮ್ಮ ಎನ್ನುವಂಥ ಒಂದು ಮಾತಿದೆ. ಅಂದರೆ ಅದನ್ನು, ಇದು ವೇದದ ಕಾಲದ ಮಾತು, ಅದನ್ನೇ ದಾಸಶ್ರೇಷ್ಠರು ಮಾನವ ಜನ್ಮ ದೊಡ್ಡದು ಅಂತ ಹಾಡಿದರು. ಈ ಮಾನವ ಜನ್ಮಕ್ಕೆ ಶ್ರೇಷ್ಠತೆ ಬರಬೇಕಾಗಿದ್ರೆ, ಮಾನವ ಜನ್ಮ ಸಾರ್ಥಕ ಆಗಬೇಕಾಗಿದ್ರೆ, ನಾವು ಈ ರೀತಿಯ ಸಚ್ಚಿಂತನೆಗಳಲ್ಲಿ, ಸತ್ಕರ್ಮಗಳಲ್ಲಿ, ಸತ್ಕಾರ್ಯಗಳಲ್ಲಿ ನಾವು ಆದಷ್ಟು ಹೆಚ್ಚು ತೊಡಗಿಕೊಳ್ಬೇಕು. ಇದರಲ್ಲಿ ಯಾವುದೇ ರೀತಿಯ ಒಂದು ಹಿಂಜರಿಕೆ ಮಾಡುವಂಥ ಅಗತ್ಯ ಇಲ್ಲ. ಇಬ್ರಾಹಿಂ ಕೋಡಿಜಾಲ್ರಂತ ಹಿರಿಯರಿಗೆ ಸ್ವಲ್ಪ ಏನಾಗಿರ್ಬೋದು, ಈಗ ಹೇಳಿ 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 ಈಗ ಯುವಕರೆಲ್ಲ ಏನು ಮಾಡಿದೆ ಇದನ್ನೆಲ್ಲ ಕೇಳುವುದು ಇಲ್ಲ, ನಾವು ಹೇಳುವುದು ಅಗತ್ಯ ಇಲ್ಲ ಎನ್ನುವಂಥ ಮನಸ್ಸು ಅವರಲ್ಲಿ ಇರಬಹುದು. ಆದರೆ ಅವರು ಹೇಳಬೇಕು ಅದನ್ನು, ಯಾಕೆಂದರೆ ನಮ್ಮ ಯುವಕರು, ಎಲ್ಲ ಯುವಕರು ಕೆಟ್ಟವರಲ್ಲ, ಯುವಕರು ಒಳ್ಳೆಯವರೇ. ಆದ ಕಾರಣ ಒಂದು ನೂರರಲ್ಲಿ ಒಂದು 5 ಮಂದಿ ಕೆಟ್ಟವರಿದ್ದರೆ, ಆ ಕೆಟ್ಟ ಉಳಿದ 95 ಮಂದಿ ಒಳ್ಳೆಯವರಿರುವಾಗ ನಾವು ಹೇಳುವಂಥ ಜನಗಳು ಹೇಳದೇ ಇದ್ರೆ ಏನಾಗ್ತದೆ ಅಂದರೆ ದೊಡ್ಡ ಅಪರಾಧ ಆಗ್ತದೆ, ದೊಡ್ಡ ತಪ್ಪ ಆಗ್ತದೆ. ಆದ ಕಾರಣ ಇವರು ಎದುರುಗಡೆ ಕೂತಿದ್ದಾರೆ ನೋಡಿ, ಅವರಿಗೆ ನಾನು ಮಾತನಾಡ್ತಾ ಇರುವಾಗ ತಲೆ ಅಲ್ಲಾಡಿಸ್ತಾ ಇದ್ದಾರೆ ಅವರು. ಯಾಕೆಂತಂದರೆ ಅದು ಒಳ್ಳೆಯ ವಿಷಯ, ನಮಗೆ ಬೇಕದು, ನಾವು ಅದನ್ನು ನಮ್ಮ ಬದುಕಿನಲ್ಲಿ ಉಪಯೋಗ ಮಾಡಿಕೊಳ್ಳಬೇಕು ಎನ್ನುವಂತಹ ಒಂದು ಒಳ್ಳೆಯ ಮನಸ್ಸು ಅವರಲ್ಲಿ ಇದ್ದುದರಿಂದ ಅವರ ತಲೆ ಏನಾಗ್ತಾ ಉಂಟು ಅಂದರೆ ಹೀಗೆ ಅಲ್ಲಾಡ್ತಾ ಉಂಟು. ಆದ್ದರಿಂದ ಎಲ್ಲರೂ ಕೂಡ ನಾವು ಹಾಗೆ ಆ ಮನಸ್ಸನ್ನು ಸೃಷ್ಟಿಸಿಕೊಂಡು, ಏನು ಈ ಧರ್ಮಗಳು ಈಗ ನಾನು ಏನು ಪ್ರಸ್ತಾಪಿಸಿದೆಯೋ, ಆ ಧರ್ಮಗಳು ಏನು ಮೌಲ್ಯಗಳನ್ನು ನಮಗೆ ತಿಳಿಸಿಕೊಟ್ಟಿದೆಯೋ, ಆ ಎಲ್ಲ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿಯೂ ಕೂಡ ನಾವು ಉಪಯೋಗ ಮಾಡಿಕೊಂಡ್ರೆ ನಾವು ಒಳ್ಳೆಯ ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯತೆ ಉಂಟು. ಆದ ಕಾರಣ ಕೊನೆಯದಾಗಿ ಹೇಳುವುದಿದ್ರೆ, ಓದಿ ಬೋಧಕನಾಗು, ಖಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಎಲ್ಲಾದರೂ ಇರು, ಎಂತಾದರೂ ಇರು, ಮೊದಲು ಮಾನವನಾಗು. ಇದು ಬಹಳ ಮುಖ್ಯವಾದಂಥ, ಆ ಮಾನವನಾಗಿರಬೇಕಾಗಿದ್ರೆ ನಮಗೆ ಮನುಷ್ಯತ್ವ ಬೇಕು,
ಮನುಷ್ಯತ್ವ ನಮ್ಮಲ್ಲಿ ಇಲ್ಲದೆ ಇದ್ರೆ ಯಾವುದೇ ರೀತಿಯಾದಂತಹ ಇಂತಹ ಕಾರ್ಯಕ್ರಮಗಳು ಏನಾಗುವುದಿಲ್ಲ, ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆದ ಕಾರಣ ನಾವೆಲ್ಲರೂ ಕೂಡ ಸಚ್ಚಿಂತನೆಯೊಂದಿಗೆ, ಸತ್ಕಾರ್ಯಗಳೊಂದಿಗೆ, ಸತ್ಕರ್ಮಗಳೊಂದಿಗೆ ನಮ್ಮ ಮಾನವ ಜನ್ಮಕ್ಕೆ ಒಂದು ಒಳ್ಳೆಯ ಒಂದು ಬೆಲೆಯನ್ನ, ಶ್ರೇಷ್ಠತೆಯನ್ನ ಒದಗಿಸಿಕೊಡುವಂತ ಒಂದು ಕಾರ್ಯವನ್ನ ನಾವು ನಿರಂತರವಾಗಿ ಮಾಡ್ತಾ ಇರಬೇಕು. ಅದರಲ್ಲಿ ಹಿಂಜರಿಯುವಂತಹ ಅಗತ್ಯತೆ ಇಲ್ಲ. ಎಲ್ಲರೂ ಕೂಡ ಒಳ್ಳೆಯ ಚಿಂತನೆಯನ್ನು ಮಾಡ್ತಾ ಇದ್ರೆ, ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಆ ಮುಂದಿನ ಯುವ ಜನಾಂಗಕ್ಕೆ ಒಂದು ದಾರಿದೀಪದಂತ ಆಗ್ತೇವೆ. ಆವಾಗ ಮುಂದಿನ ಭವಿಷ್ಯ ಏನಾಗ್ತದೆ ಅಂದ್ರೆ ಒಳ್ಳೆಯ ಭವಿಷ್ಯ, ಒಳ್ಳೆಯ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅಂತಹ ಅನೇಕ ಜನಗಳು, ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ ಇದ್ದಾರೆ. ನಾನು ಇನ್ನು ಅದನ್ನು ಪ್ರಸ್ತಾಪಿಸಲಿಕ್ಕೆ ಹೋಗುವುದಿಲ್ಲ. ಯಾಕೆ ಅಂತಂದ್ರೆ ಒಳ್ಳೊಳ್ಳೆ ಜನಗಳಿದ್ದಾರೆ ಎನ್ನುವುದಕ್ಕೆ ನಾವೆಲ್ಲ ಬಹಳಷ್ಟು ನಿದರ್ಶನಗಳನ್ನು ನೋಡ್ತಾ ಇದ್ದೇವೆ. ಅದನ್ನು ಪುನಃ ನಾನು ಪ್ರಸ್ತಾಪಿಸಲಿಕ್ಕೆ ಹೋಗುದು, ಯಾಕೆಂದ್ರೆ ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ರಕ್ತ ಕೊಟ್ಟು ಅನೇಕ ಮಂದಿಯನ್ನು ಬದುಕಿಸಿದಂತಹ ನಿದರ್ಶನಗಳಿದೆ. ನದಿಗೆ ಬಿದ್ದವರನ್ನು ಎಬ್ಬಿಸಿದಂತಹ, ನದಿಗೆ ಬಿದ್ದು ಬಿದ್ದವರ ಪ್ರಾಣವನ್ನು ಉಳಿಸಿದಂತವರಿದ್ದಾರೆ. ಸುನಾಮಿ ಬಂದಾಗ ಮಸೀದಿ ಮಂದಿರ ಅದೇ ರೀತಿಯಲ್ಲಿ ಇದರಲ್ಲಿ ಚರ್ಚ್ಗಳಲ್ಲೆಲ್ಲ ಅವರಿಗೆ ಆಶ್ರಯ ಕೊಟ್ಟು ಅವರನ್ನು ಬದುಕಿಸಿದಂತಹ ಅನೇಕ ನಿದರ್ಶನಗಳು ಈ ನೆಲದಲ್ಲಿದೆ. ಆದ ಕಾರಣ ಅದನ್ನು ನಾನು ಹೆಚ್ಚಾಗಿ ಪ್ರಸ್ತಾಪಿಸಲಿಕ್ಕೆ ಹೋಗುವುದಿಲ್ಲ. ಅಂತಹ ಒಳ್ಳೆಯ ಒಂದು ಜನಗಳಿರುವಂತಹ ಈ ಜಾಗದಲ್ಲಿ ನಾವೆಲ್ಲ ಬದುಕ್ತಿದ್ದೇವೆ. ಇಫ್ತಾರ ಕೂಟದಂತಹ ಈ ಕೂಟಗಳು ನಿರಂತರವಾಗಿ ನಡೆಯುತ್ತಾ ಇದ್ದು ಎಲ್ಲ ಧರ್ಮೀಯರ, ಎಲ್ಲ ವರ್ಗದ ಜನಗಳ, ಎಲ್ಲ ಜಾತಿ ಧರ್ಮದ ಜನಗಳನ್ನು ಒಗ್ಗೂಡಿಸಿಕೊಂಡು ಈ ಒಂದು ಒಳ್ಳೆಯ ಮನಸ್ಸನ್ನು ಕಟ್ಟುವಂತಹ ಕಾರ್ಯ ಈ ಮೂಲಕ ನಡೆಯಲಿ. ಮುಂದಿನ ಜನಾಂಗ ಅದು ಒಳ್ಳೆಯ ಜನಾಂಗವಾಗಿ, ಒಳ್ಳೆಯ ಒಂದು ದೇಶದ ಒಳ್ಳೆಯ ಪ್ರಜೆಗಳಾಗಿ, ಇವರೆಲ್ಲ ನಿರಂತರವಾಗಿ ನಮ್ಮ ದೇಶದ ಒಂದು ಸತ್ಪ್ರಜೆಗಳಾಗಿ ಬದುಕುವಂತಹ ಒಂದು ಸೌಭಾಗ್ಯ ಎಲ್ಲರಿಗೂ ಕೂಡ ಭಗವಂತ ಒದಗಿಸಿಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿದೆ. ಇಫ್ತಾರ್ ಕೂಟವನ್ನು ಇವತ್ತು ನಮ್ಮ ಅಜೀಜ್ರ ಅವರು ಆಯೋಜಿಸಿದ್ದಾರೆ. ಇದು ನಿಜವಾಗಿ ಎಲ್ಲ ಈ ದೇರ್ಲಗಟ್ಟೆಗೆ ಒಂದು ಆದರ್ಶ. ಇವತ್ತು ಮುಸ್ಲಿಂ ಬಾಂಧವರು ಮಾತ್ರ ಅಲ್ಲ, ಹಿಂದೂ ಬಾಂಧವರು ಸಹ ಇಲ್ಲಿ ಉಪವಾಸ ಹಿಡಿದು ಇಲ್ಲಿ ಬಂದು ನಮ್ಮ ಈ ಸೌಹಾರ್ದತೆ ಮರದದ್ದೆ ತುಂಬ ಒಂದು ಅರ್ಥಭರಿತವಾಗಿದೆ. ಇಲ್ಲಿ ಒಂದು ಇಬ್ಬರು ಸ್ಟೂಡೆಂಟ್ಗಳಿದ್ದಾರೆ, ಹಿಂದೂ ಸ್ಟೂಡೆಂಟ್ಗಳು ಮುಸ್ಲಿಂ ಸ್ಟೂಡೆಂಟ್ಗಳು ಒಟ್ಟಿಗೆ ಸೇರಿ ಇವರು ಉಪವಾಸ ಆಚರಿಸಿದಂತ ಹೇಳಿದರೆ ನಾವು ಮೊನ್ನೆಲ್ಲ ಟಿ ವಿಯಲ್ಲಿ ನೋಡಿದ್ದು ಮಾತ್ರ. ಒಂದು ಎಮ್ ಎಲ್ ಎ ಅವರ ಮನೆಯಲ್ಲಿ ಅವರ ಹಿಂದೂ ಮಗಳು ಉಪವಾಸ ಹಿಡಿಯುವುದು, ಆದರೆ ನಮ್ಮ ಕಣ್ಣ ಮುಂದೇನೆ ಇವತ್ತೊಂದು ಹಿಂದೂ ಹುಡುಗಿಯರು ಹುಡುಗರು ಮುಸ್ಲಿಂ ಹುಡುಗಿಯರೊಟ್ಟಿಗೆ ಸೇರಿ ಉಪವಾಸ ಹಿಡಿದು ಇವತ್ತು ಇಫ್ತಾರ್ ಕೂಟಕ್ಕೆ ಬಂದದೆ ನಮಗೆ ನಮ್ಮ ಈ ಇವತ್ತಿನ ಇಫ್ತಾರ್ ಕೂಟದ ಘನತೆಯನ್ನು ಏರಿಸಿದಾಗೆ ಆಗ್ತದೆ. ಮೊನ್ನೆ ನಾವು ಸಾರ್ವಜನಿಕವಾಗಿ ಹೇಳುವುದಾದರೆ ನಮ್ಮ ಎಲ್ಲರ ರಕ್ತ ಒಂದೇ, ನಾವು ಎಲ್ಲ ಒಂದು ಮಾನವೀಯತೆಯಿಂದ ಮೆರೆಯಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಮಾನವೀಯತೆಯನ್ನೇ ಇಲ್ಲದಾಗಿ ಆಗಿದೆ. ನಾವು ಖಾಲಿ ನಮ್ಮ ದೇಶವನ್ನು ಕಟ್ಟಬೇಕಾದರೆ ಇಂಥ ಸೌಹಾರ್ದತೆಯಿಂದ ಇದ್ದರೆ ಮಾತ್ರ ನಮ್ಮ ದೇಶವನ್ನು ಕಟ್ಟಬಹುದು. ಎಲ್ಲ ಧರ್ಮಗಳು ಒಂದೇ ಹೇಳ್ತದೆ, ಹೇಗೆ ನಮ್ಮ ರಕ್ತ ಒಂದೇ ಹಾಗೆಯೇ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಎಲ್ಲ ಧರ್ಮಗಳು ಕಲಿಸುವುದು ಒಂದೇ. ಎಲ್ಲರೂ ಎಲ್ಲ ಧರ್ಮಗಳು ಅಹಿಂಸಾ ತತ್ವವನ್ನೇ ಹೇಳ್ತದೆ, ದಾನ ಧರ್ಮವನ್ನು ಹೇಳ್ತದೆ. ಹೇಗೆ ಮುಸ್ಲಿಂ ಧರ್ಮದಲ್ಲಿ 2.5% ಟ್ಯಾಕ್ಸ್ ಅವರ ಉಪವಾಸ ಟೈಮಲ್ಲಿ ಕೊಡ್ತಾರ, ಕ್ರಿಶ್ಚಿಯನ್ ಜಕಾತ್ನ ರೂಪದಲ್ಲಿ ಕೊಡ್ತಾರ, ಕ್ರಿಶ್ಚಿಯನ್ ಧರ್ಮದವರು 40 ದಿವಸ ಉಪವಾಸವನ್ನು ಹಿಡಿದು ಅವರು ಏನು ಬಚ್ಚಿಡ್ತಾರೆ, ಆ ಉಪವಾಸದಲ್ಲಿ ಏನು ಅವರು ತ್ಯಾಗದಿಂದ ಹಣವನ್ನು ಶೇಖರಣೆ ಮಾಡ್ತಾರೆ ಅದನ್ನು ಬಡವರಿಗೆ ಹಂಚುತ್ತಾರೆ. ಹಾಗೇನೆ ಹಿಂದೂ ಧರ್ಮದವರು ಹಾಗೇನೆ ಮಾಡ್ತಾರೆ. ಹಾಗೆ 3 ಧರ್ಮದವರು, ನಮ್ಮ ಮುಸ್ಲಿಂ ಧರ್ಮದವರು ಉಪವಾಸದ ಟೈಮಲ್ಲಿ 30 ದಿವಸ, ಪುನಃ ಇಡೀ ವರ್ಷದಲ್ಲಿ 365 ದಿವಸದಲ್ಲಿ ಸೋಮವಾರ ಮತ್ತು ಗುರುವಾರ ದಿವಸ ಉಪವಾಸ ಹಿಡಿದು ವರ್ಷ ಪೂರ್ತಿ ಉಪವಾಸ ಹಿಡಿತಾರೆ. ಹಾಗೆಯೇ ನಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲಿ ವರ್ಷಕ್ಕೆ 40 ದಿವಸ ಉಪವಾಸ ಹಿಡಿತಾರೆ. ಹಿಂದೂ ಧರ್ಮದವರು ಮಂಗಳವಾರ ಮತ್ತು ಶುಕ್ರವಾರ ದಿವಸ ಉಪವಾಸ ಹಿಡಿತಾರೆ. ಆದರೆ ಎಲ್ಲ ಧರ್ಮದ ತಿರುಳು ಒಂದೇ, ನಾವು ಮಾತ್ರ ಇದನ್ನು ಬೇರೆ ಬೇರೆ ಮಾಡಿ ನಮ್ಮ ಸ್ವಾರ್ಥಕ್ಕೆ ಬಲಿ ಕೊಡ್ತಾ ಇದ್ದೇವೆ. ಆದುದರಿಂದ
ಇವತ್ತು ಇಫ್ತಾರ್ ಕೂಟ ನಾಯಿಸಿದ ಅಬ್ದುಲ್ ಅಜೀಜ್ಗೆ ದೇವರು ಆರೋಗ್ಯ ಆಯುಷ ಕೊಡಲಿ, ಹೀಗೇನೆ ನಮ್ಮ ಈ ಸೌಹಾರ್ದತೆ ಇನ್ನೂ ಹೆಚ್ಚಾಗಲಿ ಎಂದು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿತೇನೆ. ಜೈ ಹಿಂದ್, ಜೈ ಭಾರತ್. ಕುರಾನ್ ಉಪವಾಸದ ಬಗ್ಗೆ ನಮಗೆ ಪರಿಚಯ ನೀಡುವುದು ಹೇಗೆ ಅಂತ ಹೇಳಿದರೆ, ರಂಜಾನ್ನ 30 ತಿಂಗಳ ಉಪವಾಸವನ್ನು ನಿಮ್ಮ ಮೇಲೆ ಕಡ್ಡಾಯಗೊಳಿಸಿದೆ, ನಿಮ್ಮ ಪೂರ್ವಜರ ಮೇಲೆ ಕಡ್ಡಾಯಗೊಳಿಸಿದಂತೆ. ಅದರರ್ಥ ಹಿಂದೂ ಧರ್ಮದಲ್ಲಿ ಉಪವಾಸ ಇದೆ, ಇಸ್ಲಾಂ ಧರ್ಮದಲ್ಲಿ ಉಪವಾಸ ಇದೆ, ಕ್ರೈಸ್ತ ಧರ್ಮದಲ್ಲಿ ಉಪವಾಸ ಇದೆ, ಜೈನ ಧರ್ಮದಲ್ಲಿ ಉಪವಾಸ ಇದೆ, ಎಲ್ಲ ಧರ್ಮಗಳಲ್ಲಿ ಉಪವಾಸ ಇದೆ. ಉಪವಾಸಕ್ಕೆ ಯಾಕೆ ಮಹತ್ವ ಕೊಟ್ಟದ್ದು ಅಂತ ಹೇಳಿದರೆ, ಉಪವಾಸದಿಂದ ಹಸಿವೆ ನಮಗೆ, ಒಬ್ಬ ಬಡವನಿಗೆ ಹಸಿದಾಗ ಅವನ ಬೇರೆ ಏನು ಎಂಬುದು ಗೊತ್ತಾಗಲಿಕ್ಕೆ ಒಂದನೇ ಕಾರಣ. ಆದರೆ ಎರಡನೇದು, ನಮ್ಮ ಕುರಾನ್ ಅವತರಿಸಿದ್ದೇ ರಂಜಾನ್ ತಿಂಗಳಲ್ಲಾದ ಕಾರಣ ಇವತ್ತು ರಂಜಾನ್ನ 30 ಇಲ್ಲವೇ 29 ದಿನ ನಾವು ಕಡ್ಡಾಯವಾಗಿ ಉಪವಾಸ ಮಾಡ್ತೇವೆ. ನಮ್ಮ ಉಪವಾಸ ಕೇವಲ ಹಸಿವೆ ಹೊಟ್ಟೆಗೆ ಮಾತ್ರ ಅಲ್ಲ, ಪಂಚ ಇಂದ್ರಿಯಗಳಿಗೆ ಕೂಡ ಉಪವಾಸ ಇದೆ. ನಾವು ಕಣ್ಣಿನಲ್ಲಿ ಬೇಡದನ್ನು ನೋಡಬಾರದು, ನಾವು ಕಿವಿಯಲ್ಲಿ ಬೇಡದನ್ನು ಕೇಳಬಾರದು, ನಾವು ನಮ್ಮ ಕಾಲಿನಲ್ಲಿ ಬೇಡದ ಕಡೆಗೆ ನಡೆಯಬಾರದು, ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಬೇಡದನ್ನು ನಾವು ನೆನೆಸಬಾರದು, ಹಾಗೆಯೇ ನಾವು ನಮ್ಮ ಯಾವುದೇ ಇಂದ್ರಿಯಗಳಲ್ಲಿ ಬೇಡದ ಕೆಟ್ಟ ಕನಸನ್ನು ಕಾಣಬಾರದು. ಆದ್ದರಿಂದ ಉಪವಾಸ ಅಂತ ಹೇಳಿದರೆ ಕೇವಲ ಹಸಿವೆ ಮಾತ್ರ ಬಾಳುವುದಲ್ಲ, ಎಲ್ಲ ಪಂಚ ಇಂದ್ರಿಯಗಳಿಗೂ ಕೂಡ ನಾವು ಉಪವಾಸ ಕೊಟ್ಟು ಅದಕ್ಕೆ ಅನುಗುಣವಾಗಿ ನಡೆದಾಗ ಮಾತ್ರ ಉಪವಾಸ ಪರಿಪೂರ್ಣವಾಗ್ತದೆ. ಇನ್ನು 2-3 ನಿಮಿಷದಲ್ಲಿ ನಮ್ಮ ಉಪವಾಸ ನಾವು ಬಿಡಲಿಕ್ಕಿದ್ದೇವೆ. ಅದರ ಮೊದಲು ಇನ್ನಾರು ಯಾರಾದರೂ ಮಾತಾಡೋದಿದ್ರೆ ಮಾತಾಡಿ, ಇಲ್ಲದಿದ್ದರೆ ವಂದನಾ ಪುಣ್ಯದಿಗೆ ಕಾರ್ಯಕ್ರಮವನ್ನು ನಾವು ಮಾಡಲಿ. ಈಗ ಯು ಟಿ ಖಾದರ್ ಅವರು ಇದಕ್ಕೆ ಬರಬೇಕಿತ್ತು, ಅವರು ವಿದೇಶಕ್ಕೆ ನಮ್ಮ ಉಮ್ರಾ ಹೋದ ಕಾರಣ ಅವರಿಗೆ ಬರಲಿಕ್ಕೆ ಆಗುವುದಿಲ್ಲ ಎಂಬ ಸಂದೇಶವನ್ನು ನೀಡಿದ್ದಾರೆ. ಒಬ್ಬ ಚುನಾಯಿತ ಪ್ರತಿನಿಧಿ ಹೇಗಿರಬೇಕು, ಒಬ್ಬ ಶಾಸಕ ಹೇಗಿರಬೇಕು, ಒಬ್ಬ ಮಂತ್ರಿ ಹೇಗಿರಬೇಕು ಎಂಬುದನ್ನು ನಮಗೆ ತೋರಿಸಿಕೊಟ್ಟವರು ಯು ಟಿ ಖಾದರ್ ಅವರು. ಅವರು ಈ ರಾಜ್ಯದಲ್ಲಿ ಒಬ್ಬ ಅತ್ಯುತ್ತಮ ಮಂತ್ರಿಯಾಗಿ, ಒಬ್ಬ ಅತ್ಯುತ್ತಮ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ವಿಶೇಷತೆ ಏನಂತ ಹೇಳಿದರೆ, ಜಾತ್ಯತೀತ ಮನೋಭಾವನೆಯಿಂದ ಅವರ ಕ್ಷೇತ್ರದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ, ಮಸೀದಿಗಳಿಗೆ, ಚರ್ಚೆಗಳಿಗೆ ಬೇಕಾದ ಮೂಲಭೂತ ಸೌಕರ್ಯವನ್ನು ಕೊಟ್ಟಂಥ ಒಬ್ಬ ಜನನಾಯಕ ಯಾರು ಅಂತಕ್ಕಂಥ ಪ್ರಶ್ನೆಗೆ ಅದು ಉತ್ತರ ಯು ಟಿ ಖಾದರ್ ಆಗಿರ್ತದೆ. ಆದ್ದರಿಂದ ಯು ಟಿ ಖಾದರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿ, ಇದಕ್ಕೆ ನಮಗೆ ಸಹಕಾರ ನೀಡಿದ ನಮ್ಮ ಅಜೀಜ್ ಮತ್ತು ಜಕರಿಯಾ ಮತ್ತು ಎಲ್ಲ ಬಳಗದವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ. ನಮಗೆ ನಿಮಗೆ ಸರ್ವಶಕ್ತನಾದ ಭಗವಂತನಿಂದ ಅಲ್ಲಾಹುವಿನಿಂದ ಒಳ್ಳೆಯದಾಗಲಿಂದ ಹಾರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭಾರತ್. ಬಂದಿರತಕ್ಕಂಥ ಎಲ್ಲ ಬಂಧು ಭಗ್ನಿಯರೇ, ಈ ಸೌಹಾರ್ದ ಕೂಟದಲ್ಲಿ ಎಲ್ಲ ಸಮಾಜದವರನ್ನು ಒಟ್ಟಿಗೆ ಸೇರಿಸಿಕೊಂಡು ಎಲ್ಲರೂ ಸೌಹಾರ್ದದಿಂದ ಇರಬೇಕು, ನಮ್ಮ ಸಮಾಜದಲ್ಲಿ ನಾವು ಯಾವ ರೀತಿ ಬಾಳ್ಬೇಕು ಎಂಬುದನ್ನು ತೋರಿಸಿಕೊಡಲಿಕ್ಕೆ ಈ ಸೌಹಾರ್ದ ಕೂಟದ ಮೂಲ ಉದ್ದೇಶದ ಮೂಲಕ ನಮಗೆ ತೋರಿಸಿಕೊಟ್ಟಂತಾಗಿದೆ ಸನ್ಮಾನ್ಯ ಅಜೀಜ್ ಮತ್ತು ಅವರ ಸಂಘಟಕರು. ಈ ಸಮಾರಂಭದಲ್ಲಿ ಎಲ್ಲರನ್ನು ಆಹ್ವಾನಿಸಿದ್ದಾರೆ ಅವರು. ನಾವೆಲ್ಲ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ಇಫ್ತಾರ್ನ ಇದರ ಮೂಲ ಉದ್ದೇಶ ಎಲ್ಲ ಜಾತಿ ಧರ್ಮ ಎಲ್ಲ ಒಂದೇ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು ಎಂಬ ಭಾವನೆಯನ್ನಿಟ್ಟುಕೊಂಡು ಎಲ್ಲರೂ ಕೂಡ ದೇವರ ಮಕ್ಕಳೇ, ಅದರಲ್ಲಿ ಗಂಡು ಹೆಣ್ಣು ಎರಡು ಇದ ಬಿಟ್ಟು ಮತ್ತು ಯಾವ ಜಾತಿ ಕೂಡ ನಮ್ಮಲ್ಲಿಲ್ಲ. ನಾವೆಲ್ಲ ಈ ಭಾರತ ಮಾತೆಯ ಮಕ್ಕಳು, ಇಲ್ಲಿರುವವರು ಎಲ್ಲರೂ ನಾವು ಒಂದೇ ತಾಯಿಯ ಮಕ್ಕಳೆಂಬ ಭಾವನೆಯನ್ನಿಟ್ಟುಕೊಂಡು, ಯಾರಿಗೂ ಹೆಚ್ಚು ಕಮ್ಮಿ ಆದರೆ ಈಗಾಗಲೇ ಮಾತಾಡಿದ ರವೀಂದ್ರನಾಥ್ ರೈವರು ಹೇಳಿದರು, ಒಂದು ಆಸ್ಪತ್ರೆಯಲ್ಲಿದ್ದಾಗ ಅಥವಾ ನೆರೆಯಲ್ಲಿ ಬಿದ್ದಾಗ ಅವನ ಹೆಣ ಇದಾಗ್ತಾ ಇದೆ ಅಂತ ಹೇಳುವಾಗ ಅಂಥ ಪರಿಸ್ಥಿತಿಯಲ್ಲಿರುವಂಥ ಸಂದರ್ಭದಲ್ಲಿ ಅವನಿಗೆ ಬೇಕಾದಂಥ ರಕ್ತ ಕೊಡೋದ್ರಲ್ಲಿ ಆಗ ನಾವು ಹಿಂದೂ ಕ್ರಿಶ್ಚನ್ ಮುಸ್ಲಿಮ್ಸ್ ಅಂತ ಯಾರ ರಕ್ತವನ್ನು ತುಲನೆ ಮಾಡಿಕೊಡೋದಲ್ಲ, ಕೊಡೋದು ಎಲ್ಲರದ್ದು ಒಂದೇ ರಕ್ತ. ಅಲ್ಲಿ ಹಿಂದೂ ಇರಲಿ ಅವನಿಗೆ ಮುಸ್ಲಿಂ ರಕ್ತ ಕೊಡ್ತೇವೆ, ಮುಸ್ಲಿಂ ಇದ್ದರೆ ಹಿಂದೂ ರಕ್ತ ಕೊಡ್ತೇವೆ, ಕ್ರಿಶ್ಚನ್ ಇದ್ದರೆ ಕ್ರಿಶ್ಚನ್ ರಕ್ತ, ಎಲ್ರಿಗೂ ಕೊಡುವಂಥದ್ದು ರಕ್ತ ಒಂದೇ. ಅದರಿಂದ ನಾವೆಲ್ಲ ಸೌಹಾರ್ದತೆಯಿಂದ ಬಾಳುವಂತೆ ಬದುಕುವಂತೆ ಈ ಪರಿಸರದಲ್ಲಿ ನಾವೆಲ್ಲ ಒಟ್ಟಾಗಿ ಇರೋಣ. ಯಾವುದೇ ಸಮಸ್ಯೆಗಳು ಬಂದಾಗ ಕೂಡ ಪರಸ್ಪರ ಅನ್ಯೋನ್ಯತೆಯಿಂದ ಅದನ್ನು ಸುಧಾರಿಸಿಕೊಂಡು ಎಲ್ಲರೂ ಒಟ್ಟಾಗಿ ಸೇರೋಣ, ಒಂದೇ ತಾಯಿ ಮಕ್ಕಳಾಗಿ ಈ ಭಾಗದಲ್ಲಿ ಇರೋಣ ಅಂತ ಹೇಳಿಕೊಂಡು ನಾವೆಲ್ಲ ಒಟ್ಟಾಗಿರಬೇಕು ಅಂತ ಹೇಳಿಕೊಂಡು ಭಗವಂತನು ನಮಗೆಲ್ಲರಿಗೂ ಎಲ್ರಿಗೂ ದೇವರು ಒಳ್ಳೆಯದು ಮಾಡಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಒಂದೇ ತಾಯಿಯ ಮಕ್ಕಳಂತೆ ಬಾಳಿ ಬಳ್ಕೋಣ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಒಂದಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಜೈ. ಇಫ್ತಾರ್ ಕೂಟ ಆಯೋಜನೆ ಮಾಡಿದ್ದಕ್ಕೆ ನಾನು ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರುವ
ನಮ್ಮ ನಾಯಕರಾದ ಆಜಿ ಇಬ್ರಾಹಿಂ ಕೋಟ್ಜಾಲ್ರವರೇ, ರವೀಂದ್ರ ರೈಯವರೇ, ಸದಾಶಿವಲ್ಲರವರೇ, ದೀಪಕ್ ಪಿಲಾರ್ರವರೇ, ಆಲ್ವಿನ್ ಡಿಸೋಜರವರೇ, ಅಮೀದ್ ಫಜೀರ್ರವರೇ, ನಮ್ಮ ನವಾಜ್ ಮಂಜನಾಡಿಯವರೇ, ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ, ಖಂಡಿತವಾಗಿ ಬಹಳಷ್ಟು ಸಂತೋಷವಾಯಿತು. ಈ ಪ್ರದೇಶದಲ್ಲಿ ಪ್ರಥಮ ಬಾರಿ ಇವತ್ತು ಒಂದು ಇಫ್ತಾರ್ ಕೂಟವನ್ನು ನಮ್ಮ ಅಜೀಜ್ ಮತ್ತು ಅವರ ಬಳಗ ಏರ್ಪಾಡು ಮಾಡಿದ್ದಾರೆ. ಖಂಡಿತವಾಗಿ ಇದಕ್ಕೆ ಸಹಕಾರ ಕೊಟ್ಟವರು ನಮ್ಮ ನವಾಜ್ ಕಲ್ಲರಗೋಡಿ, ಅದೇ ರೀತಿ ಜಕರಿಯಾ ಮಲಾರ್ ಇವರೆಲ್ಲ ನೇತೃತ್ವದಲ್ಲಿ ಆಗುವಂಥ ಇಫ್ತಾರ್ ಕೂಟ. ನಮ್ಮ ಅಜೀಜ್ರವರ ದೂರ ಆಲೋಚನೆ, ಖಂಡಿತವಾಗಿ ಎಲ್ಲ ಜಾತಿ ಧರ್ಮದವರನ್ನು ಕರೆದು ಈ ಒಂದು ಸೌಹಾರ್ದೆಯ ಇಫ್ತಾರ್ ಕೂಟ ಮಾಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ, ನಾವೆಲ್ಲರೂ ಹಿಂದೂ ಮುಸ್ಲಿಂ ಕ್ರೈಸ್ತರು ಒಂದೇ ತಾಯಿಯ ಮಕ್ಕಳಾಗಿ ಜೀವನ ಮಾಡಿ ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಇದೊಂದು ಸೌಹಾರ್ದೆಯ ಕ್ಷೇತ್ರ. ಇಲ್ಲಿ ಖಂಡಿತವಾಗಿ ಬೇರೆ ಎನಿಸುವವರಿಗೆ ಇಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಇಲ್ಲಿ ಎಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಜೀವನ ಮಾಡುವವರು. ನಾವೆಲ್ಲರೂ ಒಗ್ಗಟ್ಟಿನಿಂದ ಮುಂದೆ ಹೋಗಬೇಕಂತ ತಮ್ಮಲ್ಲಿ ಹೇಳಿಕೊಂಡು ತಮ್ಮ ತಮ್ಮ ಧರ್ಮದಲ್ಲಿ ಬದುಕಿ ಇನ್ನೊಬ್ಬರ ಧರ್ಮವನ್ನು ಯಾರು ಗೌರವ ಕೊಡ್ತಾನೆ ಅವನೇ ನಿಜವಾದ ಭಕ್ತ ದೇವರಿಗೆ. ತನ್ನ ಧರ್ಮದಲ್ಲಿ ಬದುಕಿ ನನ್ನ ಧರ್ಮವೇ ಶ್ರೇಷ್ಠ ಧರ್ಮ ಅಂತ ಯಾರು ಹೇಳ್ಕೊಂಡು ಹೋಗ್ತಾರೆ ಖಂಡಿತವಾಗಿ ಅವನಿಗೆ ಉಳಿಗಾಲ ಇಲ್ಲ. ನನ್ನ ಧರ್ಮದಲ್ಲಿ ನಾನು ಬದುಕಿ ಇನ್ನೊಂದು ಧರ್ಮವನ್ನು ಪ್ರೀತಿಸಿದರೆ ಮಾತ್ರ ದೇವರಿಗೂ ಅಥವಾ ಜನಸಾಮಾನ್ಯರು ಒಳ್ಳೆಯ ಮನುಷ್ಯನಾಗಿ ಕಾಣಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿಕೊಂಡು ನನ್ನ ಧರ್ಮವನ್ನು ನಾನು ಚೆನ್ನಾಗಿ ಅರಿತು ಕಲಿತು ಎದುರಿರುವಂತಹ ಧರ್ಮವನ್ನು ಚೆನ್ನಾಗಿ ಗೌರವಿಸಿಕೊಟ್ರೆ ಮಾತ್ರ ಈ ಸಮಾಜ ಈ ದೇಶ ಒಳ್ಳೆಯದಾಗ್ತಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ಇವತ್ತು ನಡೆಯುವಂತಹ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಂತಹ ನನ್ನ ಎಲ್ಲ ನಾಯಕರಿಗಳಿಗೂ ಇಲ್ಲಿ ಇಫ್ತಾರ್ ಸಮಯದಲ್ಲಿ ಬಹಳಷ್ಟು ಸಂತೋಷವಾಯಿತು. ಇದು ದೇಶಕ್ಕೆ ಕೊಡುವಂತಹ ಸಂದೇಶ. ಹಿಂದೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡುವಂತಹ ವ್ಯವಸ್ಥೆ, ಆದರೆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಇಲ್ಲಿಯ ಯಾವುದೋ ಒಂದು ಕಾಲೇಜಿನ ಹಿಂದೂ ಯುವಕರು ಯುವತಿಯವರು ಉಪವಾಸ ಹಿಡಿದು ಈ ವಂಡರ್ ಸಿಟಿಗೆ ಬಂದದ್ದು ಅಜೀಜ್ರವರ ಶಾಂತಿಯ ಒಂದು ಸೌಹಾರ್ದೆಯ ಒಂದು ಬಜಾರ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಖಂಡಿತವಾಗಿ ಮಂಗಳೂರು ವಿಧಾನಸಭೆಕ್ಕಲ್ಲ ಇಡೀ ದೇಶಕ್ಕೆ ಕೊಡುವಂತಹ ಸಂದೇಶ ನೀವು ಮಾಡಿದಿರಿ ನನ್ನ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳಿಂದಲೇ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳುತ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಂ, ಆಹಾರದ ಅಭಿಯಾನ, ನಮಸ್ಕಾರ.